ोपचार पूजा समर्पयामि फलतांबोल समर्पयामि कर्पूर मंगल ज्योतिर्दीपं दर्शयामि विनायकाय नमः विघ्नराजाय नमः गौरीपुत्राय नमः गणेश्वराय नमः दंडगजाय नमः अव्याय नमः ताय नमः दक्षाय नमः अध्यक्षाय नमः वाणीप्रदाय नमः सर्वात्मकाय धन्ये नमः हिरण्ये नमः लक्ष्मी नमः चतुष्टाय नमः युवावारे नमः आदित्ये नमः द्वितीये नमः तृतीये नमः सुंदरे नमः कमलाय नमः कांताय नमः कामाक्षी नमः कमल संभवाय नमः अनुग्रह प्रदाय नमः दाय नमः नागाय नमः हरिवल्लभाय नमः शोकाय नमः दैवत महागणपति महाकाली महालक्ष्मी महासरस्वती देवताभ्य नमः षोडोपचार अष्टोत्तर पुष्पार्चन पूजा समर्पयामि वक्रतुंडा महाकाय कोटि सूर्य समप्रभा निर्विघ्न पूर्वे देवा सूर्याय चंद्राय मंगलाय अपाय च गुरुशुक्ला शनिवश्चाहवे केतवे नमो नमः महालक्ष्मी च विद्महे विष्णुवत्नी च धीमहि तन्नालक्ष्मी प्रचोदयात् नमस्तुभ्यं वरदे कामरूपिणे विद्यारूपं करिष्यामि सिद्धे भवतु मे सदा कात्यायनाय विद्महे कन्याकुमारि धीमहि तन्ना दुर्गे प्रचोदयात् योगिनी योगीश्वरी योगानन्दे ओम एकदंधाय विद्महे वक्रतुंडाय धीमहि तन्नादन्ते प्रचोदया महागणपति देवताभ्य नमः कर्पूरादि मंगल मंत्र पुष्पाञ्जलि समर्पयामि महागणपति पूजा समर्पयामि लक्ष्मी पूजा समर्पयामि लक्ष्मी नारायण महेश महागणपति महालक्ष्मी महासरस्वती पूजा समर्पयामि श्री आदित्यादिदेवताभ्य नमः कालिदास चित्र महोत्सव पूजा प्रयत्न भेदोक्त मंत्र पुष्पाञ्जलि श्री महागणपति महाराज की जय मंगल गणपति की जय लक्ष्मी गणपति की जय महालक्ष्मी गणपति की जय ಸಂಕಷ್ಟಹರ ಚತುರ್ಥಿ ಎಲ್ಲ ನಮ್ಮ ಕಷ್ಟಗಳನ್ನ ನಿವಾರಿಸುವಂತ ಬೇಡುವಂತಹ ವಿಶೇಷವಾದ ದಿನ. ಬಹಳಷ್ಟು ಜನ ವ್ರತವನ್ನ ಆಚರಿಸ್ತಾರೆ, ಉಪವಾಸವಿದ್ದು ಭಗವಂತನಲ್ಲಿ ಬೇಡ್ತಾರೆ. ಇಂತಹ ದಿನದಂದು ಕಾಳಿಪ್ರಸಾದ್ ಸಿನಿಮಾದ ಒಂದು ಶುಭ ಮುಹೂರ್ತ ಆಗಿದೆ, ಶುಭ ಮುಹೂರ್ತದಂತೆ.
कलातीतन परमात्म पवित्र ज्योतियों तमेल बड़ी नंदादीपा बेगली अंत हार्ता दीपं ज्योति पर ब्रह्म दीपं ज्योति परायण दीपेन हरते पापम प्रातःकाल दीपं नमोस्तुते दयमी अतिथि वेदिकली आसीन कौरकोलता शुभवागी नम काली प्रसाद सिंह नमस्कार अस्ट कन्ड बरण ऐन बंदाते काली प्रसाद सिंह कन्ड पिचर तेगी ना तमिलना बंद कर्नाटक के कन्ड अभिमानी सीम तेगी आसपे बंद एलिए वो आदर को निम अभिमानी एलिए वो सीम वेटी क सर काली प्रसाद हूरी सीम डॉक्टर राजकुमार अन्वर सीम अरेक्टर पेर वो काली प्रसाद अगर मरबड़ी वर अभी पड़ी एड़को काली प्रसाद तिर कनडा नाटे वर्गें राजकुमार पेर वर्ग अंत सब्जेक्ट ना एड़को इत कन्ड अभिमान मेल ना पाटे वो सांग सब्जेक्टू लव सब्जेक्टू पॉलिटिक्सु एक्शन मेमर्जी शूटिंग ओनली कर्नाटक थ्रोट कर्नाटक सांगली बता ऐरिया हिस्टारिकल ऐरिया पूर्ति वे सांगी नु तेज राम इवेलू आशीर्वाद सपोर्ट बे ना फस्ट फिलम तेजी नन के निम सहकार नम सपोर्ट बे सर निम आशीर्वाद बे सर नम सतीश सर हेल्थ सर नम पात्र हीरो सर कॉलेज स्टूडेंट्स सर इफरेंट अब सिनेमा नोड़क सर पत्रकर्ता स्ने कारण कारण ना तमिल सिम स्वल मद्रास आगे ओडाड़ता है आवे पर्चय के वि एस राय कमु नन सपोर्ट अंत आर तिंगल ना हिंदे बिंदु इवीम काली प्रसाद बट पाप और गता दय क्षमे क्षम क्षमी ऐन तपा इवू जाति बर दय क्षम अस्टे अण्डर पिचर मेरे वो बेस इकट्ठा सिमें अण्डर सीक्वे बरत अद्र मेले इटक सिमता बट बेरे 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 मिक्समकूता इंदु बहुत शुभ दिन विजयदशमिया नवरात्रिया आजूबाजू निजवागू कूड़ा अमृतमय क्षण परिसरदल्ली मन गृह प्रवेश प्रकाशन संस्थेन प्रारंभली चिंत्र मुहूर्त मोदी बहुत वाले संकल्प आगते अंत वे दिन गांधी हाड़ीतकंतवर नाकाल शिष्यर श्री ओम सतीश अण्णवर संस्थे कड़द मूर दशक नोड़ कष्टपट अण्णवर चित्रे दौड़ दुड बनर बरता कटौट निर्मस्त अंत र नम राय तमिलनाडु बंद राय स्नेह
ಹೊಸಬಗೆಯ ಚಿತ್ರ ಮಾಡಬೇಕು ಅಂತ ಹೇಳಿ ಸಂಕಲ್ಪಿಸಿದ್ದಾರೆ. ಹೊಸಬಗೆಯ ಚಿತ್ರ ಅಂತಂದರೆ ಇಲ್ಲಿ ಶಿಕ್ಷಣ ಇದೆ, ರಾಜಕೀಯ ಇದೆ, ಜೊತೆಗೆ ಕಾದಾಟಗಳು ಇರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಶ್ರೀಮತಿ ಇಂದು ವಿಶ್ವನಾಥ್ ಅವರ 5 ಒಳ್ಳೆಯ ಹಾಡುಗಳು ಸುಮಧುರವಾಗಿ ಮೂಡಿಬರುತ್ತೆ ಅಂತ ಹೇಳಿ ನನಗೆ ಅಂದ್ಕೊಂಡಿದ್ದೇನೆ, ವಿಶ್ವಾಸ ಇದೆ. ಮೊದಲನೇ ಹಾಡನ್ನು ಇವತ್ತು ಕೇಳಿದ್ದೀರ, ನಾಡು ನುಡಿಯ ಬಗ್ಗೆ, ಕನ್ನಡ ಪರಂಪರೆಯ ಬಗ್ಗೆ, ಕರ್ನಾಟಕದ ಹಿರಿಮೆ ಗರಿಮೆಗಳ ಬಗ್ಗೆ ಬಹಳ ಮನೋಹರವಾಗಿ ಕನ್ನಡ ನಾಡಿನ ಎಲ್ಲ ಐತಿಹಾಸಿಕ ಸ್ಥಳಗಳನ್ನು, ಪ್ರೇಕ್ಷಣೀಯ ಸ್ಥಳಗಳನ್ನು, ಇತಿಹಾಸದಲ್ಲಿ ದಾಖಲಾಗಿರ್ತಕ್ಕಂಥ ಸ್ಥಳಗಳಲ್ಲಿ ಚಿತ್ರೀಕರಣ ಮಾಡ್ತೇನೆ. 150 ಎತ್ತರದ ಬಾವುಟವನ್ನು ನಿರ್ಮಾಣ ಮಾಡಿ ಚಿತ್ರೀಕರಣ ಮಾಡ್ತೇನೆ ಅಂತೇಳಿ ರಾಯ್ ಅವರು ಹೇಳಿದ್ದಾರೆ. ಆದ್ದರಿಂದ ಅವರೆಲ್ಲ ಸಂಕಲ್ಪಗಳು ಈಡೇರಲಿ ಅಂತೇಳಿ ನನಗೆ ಅನಿಸುತ್ತೆ. ಹೊಸಬರೇ ಹೆಚ್ಚಾಗಿರ್ತಕ್ಕಂಥ ಈ ಚಿತ್ರದಲ್ಲಿ ನಿಜವಾಗಿಯೂ ಕೂಡ ಅವರ ಇಂಗಿತ ಏನು ಅಂತಂದರೆ ಹೊಸ ಪ್ರತಿಭೆಗಳನ್ನು ಬೆಳಕಿಗೆ ತರಬೇಕು ಅಂತ ಹೇಳಿ. ಇದೇನು ಕೋಟಿಗಟ್ಟಲೆ ಹಾಕಿ ತೆಗೆಯುವಂಥ ಚಿತ್ರ ಅಲ್ಲ, ಅಥವಾ ಸಬ್ಸಿಡಿ ಚಿತ್ರವೂ ಅಲ್ಲ, ಸುವರ್ಣ ಮಾಧ್ಯಮದ ಚಿತ್ರ ಅಂತ ಹೇಳಿ ಕರಿಬಹುದು. ಇದನ್ನು ಒಂದು ರೀತಿಯಲ್ಲಿ 6 3 ಇಳಿಯದ ಈ ಬಗೆಯ ಚಿತ್ರಗಳು ಕೂಡ ಬೇಕಾಗ್ತಾ ಹೋಗುತ್ತೆ ಕನ್ನಡಿಗರಿಗೆ. ಯಾರಾದರೂ ಒಬ್ಬರು ಬೆಕ್ಕಿಗೆ ಗಂಟೆ ಕಟ್ಟುವವರು ಬೇಕು, ಇಲ್ಲೇ ಹೋದರೆ ಹೇಗೆ? ಆದ್ದರಿಂದ ಹೊಸಬರನ್ನ ಪರಿಚಯಿಸುವಂತಹ ತೊಂದರೆಯನ್ನು ತೆಗೆದುಕೊಂಡಿದ್ದಾರೆ ನಮ್ಮ ರಾಯ್ ಅವರು. ಕಾಳಿಪ್ರಸಾದ್ ಅಂತ ಹೇಳಿ ಚಿತ್ರಕ್ಕೆ ಹೆಸರಿಟ್ಟಿದ್ದಾರೆ. 1 ಹಿಂದೆ ಹೆಸರನ್ನು ಬದಲಾಯಿಸಿದ್ದಾರೆ ಅವರು. ಅಲ್ಲಿವರೆಗೆ ಅದು ಬೇರೆ ನಿಮಗಾಗಿ ಅಂತ ಹೇಳಿ ಏನೋ ಒಂದು ಬೇರೆ ಚಿತ್ರದ ಶೀರ್ಷಿಕೆ ಇತ್ತು. ಅದಕ್ಕಿಂತ ಇದು ಕಾಳಿಪ್ರಸಾದ್ ಅನ್ನೋದು ಬಹಳ ಸೂಕ್ತ ಅಂತ ಹೇಳಿ ನಂತರ ಅವರು ಚರ್ಚೆ ಮಾಡಿ ಆ ಚಿತ್ರದ ಶೀರ್ಷಿಕೆಯನ್ನು ಓಂ ಸತೀಶ್ ಮತ್ತು ರಾಯ್ ಅವರು ಇಟ್ಟಿದ್ದಾರೆ. ಈ ಹೊತ್ತಿನಿಂದ ಕನ್ನಡ ಚಿತ್ರರಂಗದ ನಿರ್ದೇಶಕರಲ್ಲಿ ಅಥವಾ ತಂತ್ರಜ್ಞರಲ್ಲಿ ಒಬ್ಬರಾಗಿ ಸೇರ್ಪಡೆ ಆಗ್ತಾ ಇದ್ದಾರೆ ನಮ್ಮ ರಾಯ್ ಅವರು. ಅವರಿಗೆ ನಾನು ಶುಭಕಾಮನೆಗಳನ್ನು ಹೇಳ್ತೇನೆ ಮತ್ತು ಅವರಿಗೆ ಅವರನ್ನು ಹೃತ್ಪೂರ್ವಕವಾಗಿ ಒಬ್ಬ ಕನ್ನಡಿಗನಾಗಿ ಸ್ವಾಗತಿಸ್ತೇನೆ. ಎಲ್ಲೆಲ್ಲಿಂದಲೂ ಪ್ರತಿಭೆಗಳು ಬರುತ್ತೆ, ಆ ಬಂದ ಪ್ರತಿಭೆಗಳು ಇಲ್ಲಿ ಅರಣಿ ವಿಕಾಸ ಆಗಿ ದೊಡ್ಡ ಆಲದ ಮರ ಆಗಬೇಕು ಅನ್ನೋದೇ ನಮ್ಮೆಲ್ಲರ ಕನ್ನಡಿಗರ ಸಂಕಲ್ಪ. ಕನ್ನಡದ ಅನ್ನವನ್ನು ತಿಂದಂತಹ ಅನೇಕ ತಂತ್ರಜ್ಞರಿದ್ದಾರೆ, ಅನೇಕ ಪ್ರತಿಭೆಗಳಿದೆ, ಅನೇಕ ಬಗೆಯ ತಂತ್ರಜ್ಞರು ಇರೋದರಿಂದ ಕನ್ನಡ ಚಿತ್ರರಂಗ ದಿನೇ ದಿನೇ ಬೆಳೀತಾ ಇದೆ. ಕನ್ನಡ ಚಿತ್ರರಂಗಕ್ಕೆ 100 ತುಂಬಿತು. ನನ್ನ ಗೆಳೆಯರೊಬ್ಬರು 100 ಕನ್ನಡ ಚಿತ್ರರಂಗ ನಡೆದು ಬಂದ ದಾರಿಯಲ್ಲಿ 100 ಇತಿಹಾಸವನ್ನು ದಾಖಲಿಸಿದ್ದಾರೆ, ಚಿತ್ರೀಕರಿಸಿದ್ದಾರೆ, ಹಳೆಯ ಎಲ್ಲ ಚಿತ್ರಗಳ ತುಣುಕುಗಳನ್ನು ಸೇರಿಸಿ ಅದು ಮಾಡಿದ್ದಾರೆ. ಆದ್ದರಿಂದ ಇನ್ಮೇಲೆ ರಾಯ್ ಅವರು ತಮಿಳುನಾಡಿಂದ ಬಂದರೂ ಕೂಡ ಕನ್ನಡಿಗರೇ, ಕನ್ನಡ ನಾಡಿನಲ್ಲಿ ಯಾರು ವಾಸ ಮಾಡ್ತಾರೆ, ಕನ್ನಡದ ನೆಲದಲ್ಲಿ ಯಾರು ಕನ್ನಡ ಮಾತಾಡ್ತಾರೆ, ಕನ್ನಡದ ಸಂಸ್ಕೃತಿಯನ್ನು ಕಲಿತಾರೆ, ಅವರೆಲ್ಲ ಕನ್ನಡಿಗರೇ. ಆದ್ದರಿಂದ ನೂತನವಾಗಿ ನಮ್ಮ ಚಿತ್ರರಂಗಕ್ಕೆ ಪದಾರ್ಪಣೆ ಮಾಡಿರ್ತಕ್ಕಂಥ ರಾಯ್ ಅವರಿಗೆ, ಎಲ್ಲ ನಟಿಯರಿಗೆ, ನಟರಿಗೆ ಹೊಸ ಅಭಿಮುಖ ಇರ್ತಕ್ಕಂಥ ನಾಯಕ ನಟರಿಗೆ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸಿ ಈ ತಂಡಕ್ಕೆ ನಿಮ್ಮೆಲ್ಲರ ಶ್ರೀರಕ್ಷೆ ಇರಲಿ, ನಿಮ್ಮೆಲ್ಲರ ಹಾರೈಕೆ ಶುಭ ಹಾರೈಕೆ ಇರಲಿ. ಒಮ್ಮೆಗೆ ಎಲ್ಲವನ್ನೂ ನಾವು ಸಾಧಿಸೋಕ್ಕಾಗಲ್ಲ. ಮುಂದಿನ ಚಿತ್ರದ ಬಿಡುಗಡೆ ವೇಳೆಗೆ ರಾಯ್ ಖಂಡಿತ ಕನ್ನಡದಲ್ಲೇ ಮಾತಾಡ್ತಾರೆ, ಕನ್ನಡದ ಸಂಪೂರ್ಣ ಕನ್ನಡದಲ್ಲಿ ಮಾತಾಡ್ತಾರೆ ಎಂಬ ಭರವಸೆ ಇದೆ. ಅವರ ಕಲಿಕೆಯ ಉತ್ಸಾಹವನ್ನು ಕಂಡರೆ ನನಗೆ ಆ ಥರ ಅನಿಸುತ್ತೆ. ಸ್ವಲ್ಪ ಮೈ ಚಡಿ ಬಿಟ್ಟು ನಮ್ಮ ನಾಯಕರು ನಾಯಕಿಯರು ಕನ್ನಡವನ್ನು ಮಾತಾಡ್ತಾರೆ, ಕನ್ನಡದ ಸೊಗಡನ್ನು ನಮ್ಮ ಬಳಿ ಹಂಚ್ಕೋತಾರೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಒಂದು ಹಾಡನ್ನು ಮಾತ್ರ ತುಂಬ ಸೊಗಸಾಗಿ ಈಗ ಧ್ವನಿಮುದ್ರಣ ಮಾಡಿದ್ದೇವೆ, ದಾಮೋದರ ನಾಯಕ್ ಅಂತ ಹೇಳಿ. ಬೇಕಂತಲೇ ನಾವು ಹೊಸ ಹುಡುಗನ ಹತ್ರ ಹಾಡಿಸಿದ್ದೇವೆ, ಹೊಸ ಗಾಯಕ, ತುಂಬ ಭವಿಷ್ಯ ಇರತಕ್ಕಂಥ ಗಾಯಕ. ಇಂದು ವಿಶ್ವನಾಥ್ ಅವರು
ಆ ದನಿಗೆ ಎಲ್ಲ ರೀತಿಯ ಪ್ರೋತ್ಸಾಹ ಕೊಟ್ಟಿದ್ದಾರೆ. ನಾನಂತೂ ಕೂಡ ಆ ಕಂಚಿನ ಕಂಠದ ದನಿಗೆ ಮರಳಾಗಿದ್ದೇನೆ. ಅವರು ಇನ್ನಷ್ಟು ಮತ್ತಷ್ಟು ಚಿತ್ರಗಳಿಗೆ ಹಾಡುವಂಥದ್ದಾಗಬೇಕು, ಅವರು ಇನ್ನಷ್ಟು ಒಳ್ಳೆಯ ರಾಗ ಸಂಯೋಜನೆ ಮಾಡುವಂಥದ್ದಾಗಬೇಕು. ನಾನು ಶಾಶ್ವತವಾಗಿರುವ ಕನ್ನಡದ ಹಾಡುಗಳನ್ನು ಬರೀಬೇಕು ಅನ್ನೋದು ನನ್ನ ಮಹತ್ವಾಕಾಂಕ್ಷೆ, ನನ್ನ ಅಭೀಕ್ಷೆ, ನನ್ನ ಸಂಕಲ್ಪ, ನನ್ನ ಇಚ್ಛೆ. ಆ ಕೆಲಸವನ್ನು ಖಂಡಿತ ಹೃತ್ಪೂರ್ವಕವಾಗಿ ನನ್ನ ಕೊನೆಯ ಉಸಿರಿರುವವರೆಗೂ ಒಳ್ಳೆಯ ಕನ್ನಡದ ಹಾಡುಗಳನ್ನು ಬರೀತೇನೆ ಅನ್ನುವ ವಿಶ್ವಾಸದೊಂದಿಗೆ ನಾನು ಮಾತನಾಡುತ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಕೂತ್ಕೊಳ್ತೀವಿ ಮಾತಾಡಬೇಕಾದ್ರೆ ವಂದಿಸ್ತಾ ಹಾಗೆ ಶಿವರಾಯ್ ಓಂ ಶ್ರೀ ಸತೀಶ್ ಅವರು ಎಲ್ಲರನ್ನು ಅಭಿನಂದನೆ ವಂದಿಸ್ತಾ ಇದ್ದೀವಿ. ನಟಿಗೆಯಲ್ಲೂ ಅಷ್ಟೇ, ಹಾಗೆ ನಮ್ಮ ಪತ್ರಕರ್ತರು ಎಲ್ಲರಿಗೂ ನಮಸ್ಕಾರ. ಆ್ಯಕ್ಚುಲಿ ಇದು ಒಂದು ಹಾಡು ಮಾತ್ರ ನಾವು ಡಿಸ್ಕಸ್ ಮಾಡಿರೋದು, ಈ ಥರ ಬರುತ್ತೆ. ಪ್ರತಿಯೊಂದು ಎಲ್ಲಿ ಏನೇನು ಮಾಡ್ತೀನಿ ಅಂತ ಅವರು ಹೇಳಿದಾಗ ಅದಕ್ಕೆ ತಕ್ಕಾಗೆ ನಾನು ಮ್ಯೂಸಿಕ್ ಮಾಡಿರೋದು. ಅದು ದೊಡ್ಡದು ಅವ್ರದ್ದೇನೋ ಒಂದು ಎಕ್ಸ್ಪ್ಲನೇಷನ್ ಇತ್ತು, ಅದಕ್ಕೆ ತಕ್ಕಾಗೆ ಒಂದು ಹಾಡು ಮಾತ್ರ ಮಾಡಿದ್ದು. ಇನ್ನು ಮಿಕ್ಕಿದ ನಾಲ್ಕು ಹಾಡನ್ನು ಡಿಸ್ಕಷನ್ ಆಗಬೇಕು, ಆದ ನಂತರ ಅದ್ರ ಬಗ್ಗೆ ನಾನು ಹೇಳ್ಬೋದು. ಇನ್ನೂ ಕತೆ ಬಗ್ಗೆ ನಾವು ಇನ್ನು ಕೂತಿ ಕೂತ್ಕೊಂಡು ನಾವು ಇನ್ನೂ ಮಾತಾಡಿಲ್ಲ. ಇದು ಪೂರ್ತ ಆದ ತಕ್ಷಣ ನೆಕ್ಸ್ಟ್ ಕೆಲಸ ಮಾಡಿಕೊಟ್ಟಿದ್ದೀನಿ. ಎಲ್ಲರೂ ಅವ್ರ ದಿನದ ಬಳಿ ಎಲ್ಲರೂ ಗೊತ್ತಾಗುತ್ತೆ. ಎಲ್ರಿಗೂ ನಮಸ್ಕಾರ. ನನಗೆ ಈ ಒಂದು ಮೂವಿನಲ್ಲಿ ಆಪರ್ಚುನಿಟಿ ಬಂದಿದ್ದು ನನಗೆ ತುಂಬ ಖುಷಿಯಾಯಿತು. ಮತ್ತು ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಂತಹ ಡೈರೆಕ್ಟರ್ ಸರ್ ಆ್ಯಂಡ್ ಪ್ರೊಡ್ಯೂಸರ್ ಸರ್ ಆ್ಯಂಡ್ ಈ ಇಡೀ ಫುಲ್ ಟೀಮ್ಗೆ ತುಂಬ ಋಣಿಯಾಗಿರ್ತೀನಿ. ಮತ್ತು ಇದು ನನ್ನ ಕನ್ನಡ ಸಿನಿಮಾ, ನನ್ನ ಕನ್ನಡ ಸಿನಿಮಾ ನನ್ನ ಹೆಮ್ಮೆ. ಸಭಿ ಕನ್ನಡ ದರ್ಶಕಕ್ಕೂ ಮೇರೆ ಪ್ರಿಯ ಪತ್ರಕಾರ ಬಂಧುಕ್ಕೂ ಮೇರೆ ನಮಸ್ಕಾರ. ಡಾಕ್ಟರ್ ರಾಜ್ಕುಮಾರ್ ಸಾಮ್ರಿಕೋ ಮೇರಾ ಪ್ರಣಾಮ. ಆಪ್ ಸಬ್ ಹಮೇ ಬಹುತ್ ಧೇರ್ ಸಾರಾ ಪ್ಯಾರ ದೇ ಹಮಾರೇ ಮೂವಿ ಕೋ ಸಪೋರ್ಟ್ ಕರೆ ಯಹಿ ಚಾಹೆಂಗೆ. ಆ್ಯಂಡ್ ಐ ವಾಂಟ್ ಟು ಥ್ಯಾಂಕ್ ಮೈ ಡೈರೆಕ್ಟರ್ ಸರ್ ಮಿಸ್ಟರ್ ರೋಯ್ ಸರ್, ಮೈ ಪ್ರೊಡ್ಯೂಸರ್ ರಾಮ್ ತೇಜ್ ಆ್ಯಂಡ್ ಸತೀಶ್ ಸರ್. ಥ್ಯಾಂಕ್ ಯು ಸೋ ಮಚ್ ಫಾರ್ ಗಿವಿಂಗ್ ಮಿ ದಿಸ್ ಆಪರ್ಚುನಿಟಿ, ಪುಟಿಂಗ್ ಸೋ ಮಚ್ ಫೇತ್ ಇನ್ ಮೀ. ದಟ್ಸ್ ಇಟ್. ಲುಕಿಂಗ್ ಫಾರ್ವರ್ಡ್ ಟು ಸಿ ಯು ಆಲ್ ಇನ್ ಸಿನಿಮಾ ಸೂನ್.